ಇದು ಒಂದು ಕೂಡ ಏನು ನಾನು ಆಗ ಏನು ಹೇಳಿದೆ, ಎಂಡೇಂಜರ್ಡ್ ಸ್ಪೀಸೀಸ್ ಅಂತೇನೆ ಇದೆ ನಮ್ಮಲ್ಲಿ ಪಟ್ಟಿ ಮಾಡಿದೆ ನಮ್ಮ ಸರ್ಕಾರ. ಅದರಲ್ಲಿ ಇದು ಕೂಡ ಹೌದು. ಎಂಡೇಂಜರ್ಡ್ ಸ್ಪೀಸೀಸ್ ಅಂದರೆ ನಶಿಸಿ ಹೋಗುತ್ತಿರುವ ತಳಿ ಅಥವಾ ಪ್ರಭೇದ. ಇದು ಕೂಡ ಈಚಲು ಮರ ಅಂತ. ಇದರಲ್ಲಿ ಹಿಂದೆ ಎಲ್ಲ ಕಳ್ಳು ಅಂತ ಅಂದರೆ ಸಾರಾಯಿಯನ್ನ ಇಳಿಸ್ತಾ ಇದ್ರು ಹಿಂದೆ, ಅದೇನೇ ಇರಲಿ. ಬಟ್ ಇದರಲ್ಲಿ ನಮ್ಮ ಆನೆಗೆ ಅತ್ಯಂತ ಪ್ರಿಯವಾದ ಆಹಾರ. ಆನೆಗೆ ಇದರ ಸೊಪ್ಪನ್ನ ಕೊಡ್ತಾರೆ. ಆನೆ ಅತ್ಯಂತ ಇಷ್ಟಪಡೋದು ಯಾವ್ದು ಆಹಾರ ಅಂದರೆ ಒಂದು ಬೈನೆ ಎಲೆ, ಒಂದು ಕಬ್ಬು. ಗೊತ್ತಿರ್ಬೋದು ನೀವು, ಎಲ್ಲಿ ಆನೆ ಇರುತ್ತೆ ಅಲ್ಲಿ ಕಬ್ಬನ್ನು ಹಾಕ್ತಾರೆ, ಇಲ್ಲ ಈ ಬೈನೆ ಎಲೆನ ಹಾಕ್ತಾರೆ. ಬನ್ನಿ ಮಕ್ಕಳು, ಇನ್ನೊಂದು ವಿಶೇಷವಾದ ಗಿಡ ಹೇಳ್ತೀನಿ. ಇಲ್ಲೇ ತಾರೆ ಮರ ಅಂತ ಕೇಳಿರ್ಬೋದು ನೀವು. ತಾರೆ ಅಂತ ಹೇಳ್ತಾರೆ ಇದಕ್ಕೆ. ಏನು ನಿಮ್ಗೆ ಆಗ ಹೇಳಿದ್ನಲ್ಲ ತ್ರಿಫಲ ಚೂರ್ಣ ಅಂತ, ಆ ತ್ರಿಫಲ ಚೂರ್ಣದಲ್ಲಿ ಇದು ಕೂಡ ಒಂದು ತಾರೆ ಹಣ್ಣು ಅಂತ. ಇದು ಅಷ್ಟೇ ಪಕ್ಷಿ ಪ್ರಾಣಿಗಳಿಗೆ ಅತಿ ಹೆಚ್ಚು ಹಣ್ಣನ್ನು ಒದಗಿಸುವಂತಹ ಒಂದು ವಿಶಿಷ್ಟವಾದ ವೃಕ್ಷ.